Hello dear students, welcome back to first QC chemistry video classes organized by Mysore District PU Chemistry Lecturers Forum. Dear students, you are watching my PU Chemistry YouTube channel and I request you to subscribe the channel for getting regular updates. And also welcome back to third session of hydrogen. Before starting today's session, let us have a quick recap of the concepts that we have studied in the previous class. The last class we studied about preparation and properties of hydrogen, this dihydrogen. Then on the preparation of a hydrogen by commercial method, the main thing is obtaining the dihydrogen by the electrolysis of brine solution. So brine solution is nothing but concentrated solution of sodium chloride, and during electrolysis process of sodium chloride, that is brine solution, we get hydrogen as a byproduct. And during the electrolysis process, at anode oxidation takes place and at cathode reduction takes place. Then we studied about water gas. Water gas is nothing but it is the mixture of carbon monoxide and hydrogen. Then about water gas shift reaction. Water gas shift reaction ಅಂತ ಯಾವಾಗ ಕರೀತಾರೆ, ಹೈಡ್ರೋಜನ್ ಈಲ್ಡ್ ನ ಜಾಸ್ತಿ ಮಾಡಬೇಕು ಅಂತಂದ್ರೆ ಈ ಸಿಂಥೆಸಿಸ್ ಗ್ಯಾಸಸ್. ಸಿಂಥೆಸಿಸ್ ಗ್ಯಾಸ್ ಅಂತಂದ್ರೆ ಏನು? ವಾಟರ್ ಗ್ಯಾಸ್ ನೇ ಸಿಂಥೆಸಿಸ್ ಗ್ಯಾಸ್ ಅಂತ ಕರೀತಾರೆ. ಯಾಕೆ? ಬಿಕಾಸ್ water gas is used for the synthesis of many hydrocarbons, that is organic compounds. And also we studied about the chemical properties of hydrogen, that is reaction of hydrogen with metals, non-metals, metal ions, metal oxides and with organic compounds. Today we shall study about hydrides. So till now we completed different concepts related to hydrogen. Next, to study about hydrides. Hydrides are nothing but compounds of hydrogen. The binary compounds of dihydrogen with other elements are called as hydrides. Dihydrogen reacts with almost all the elements except noble gases to form binary compounds called hydrides. So hydrogen almost all elements jothenu noble gas bitu ella elements jothenu react aagi binary compound na form madute. Aa binary compound na enanta heltivi? Hydrides anta heltivi. Binary compound andre enu anta hindin class alli helide. Aa compound alli eradu tarad element irutte, eradu atom alla eradu tarad element irutte anta heli. And hydrides are expressed as EHX EM HN. so ee tara formula dinda represent martivi. E is nothing but element. So E annadu metal agabodu, non metal agabodu. Then the formula depends upon the nature of the electronegativity of the element and also bond between the element and the hydrogen. ಈ ಕೇಸಲ್ಲಿ ಎಕ್ಸಾಂಪಲ್ ತಗೊಳ್ಳೋದಾದರೆ ಎಲಿಮೆಂಟ್ ಮೆಗ್ನೀಷಿಯಂ ಆದರೆ ಇಲ್ಲಿ ಎಕ್ಸ್ ವ್ಯಾಲ್ಯೂ 2 ಆಗುತ್ತೆ, ಸೋಡಿಯಂ ಆದರೆ ಎಕ್ಸ್ ವ್ಯಾಲ್ಯೂ 1 ಆಗುತ್ತೆ. ಮೆಗ್ನೀಷಿಯಂ ಹೈಡ್ರೈಡ್, ಸೋಡಿಯಂ ಹೈಡ್ರೈಡ್. ದೆನ್ ಅನ್ ಎಕ್ಸಾಂಪಲ್ ಫಾರ್ ದಿಸ್ B2H6. ಇಯರ್ ಇಸ್ ನಥಿಂಗ್ ಬಟ್ ಬೋರಾನ್. ಓಕೆ, ಸೊ ದಿ ಕಾಂಪೌಂಡ್ ನೇಮ್ ಇಸ್ ಡೈ ಬೋರೇನ್. ದಿಸ್ ಇಸ್ ನಥಿಂಗ್ ಬಟ್ hydride. So here hydrides are expressed in this way, and that depends upon the electronegativity of the element and also nature of the bond between the element and the hydrogen. So ee taradike ee examples na bardidini, ivella metals agirutte. Illi baruvantadu, illi bardiruvantadu ee B annadeno non metal agide. Then hydrides are
classified into three categories. They are classified into three categories. There's ionic or saline hydride, saline or salt like hydrides. Then covalent or molecular hydrides. Metallic or non-stoichiometric stoichiometric hydrides. So these are the three different categories of hydrides: ionic or saline or salt-like hydrides, covalent or molecular hydrides, metallic or non-stoichiometric hydrides. Now let us know about these things one by one. First, about ionic or saline or salt-like hydrides. Saline hydrides are stoichiometric hydrides. So in the definite proportionally elements combine aagi compound form aagidre aga enanta heltivi stoichiometric compounds anta heltivi. Iga water anta takshana bari H mate O anta bareyilla, you know, H2O anta barithivi, one oxygen ge erdu hydrogen. So definite proportionally aa elements combine aagi compound form aagirudna enta karithivi, stoichiometric compounds anta karithivi. So the saline hydrides are stoichiometric compounds of dihydrogen formed with most of the s block elements. So hydrogen s block elements jothe combine aadre yav tara hydrides barutte, ionic or saline or salt like hydrides. S block elements andre it may be alkali metals or alkaline earth metals. And they are highly electropositive in nature. S block elements are highly electropositive in nature. And the lighter hydrides, lithium hydride, lithium is an alkali metal. Then magnesium hydride, beryllium hydride. ಇದು ಬಂದು ಆಲ್ಕಲಿ ಮೆಟಲ್ ಆಗಿರುತ್ತೆ. ಇವೆರಡು ಆಲ್ಕಲೈನ್ ಅರ್ತ್ ಮೆಟಲ್ಸ್ ಆಗುತ್ತೆ. ಲೈಟರ್ ಹೈಡ್ರೈಡ್ಸ್ ಅಂದರೆ ಹ್ಯಾವಿಂಗ್ ಲೆಸ್ ಮಾಲಿಕ್ಯುಲರ್ ಮಾಸ್. ಸೊ ಮಾಲಿಕ್ಯುಲರ್ ಮಾಸ್ ಕಮ್ಮಿ ಇದ್ದರೆ ಅದನ್ನ ಏನಂತ ಹೇಳ್ತೀವಿ, ಲೈಟರ್ ಹೈಡ್ರೈಡ್ಸ್ ಅಂತ ಹೇಳ್ತೀವಿ ಇಲ್ಲಿ. ಸೊ ಇಲ್ಲಿ ದಿಸ್ ಲೈಟರ್ ಹೈಡ್ರೈಡ್ಸ್ ಆರ್ ಕೋವಲೆಂಟ್ ಇನ್ ನೇಚರ್. ಸೊ ಈ ಕಾಂಪೌಂಡ್ಸಲ್ಲಿ ಯಾವ ಥರ ಬಾಂಡ್ ಎಕ್ಸಿಸ್ಟ್ ಆಗಿರುತ್ತೆ, ಕೋವಲೆಂಟ್ ಬಾಂಡ್. ದೇ ಆರ್ ಕೋವಲೆಂಟ್ compounds. So lighter hydrides forms covalent compounds. And the hydrides, magnesium hydride, beryllium hydride, are polymeric in nature. Polymeric in nature atho polymeric in structure antandre molecules ella sensen molecules ella ottugudi ond dodda molecule na form madute. Iga example like beryllium hydride tagondre ಇದೊಂದು ಮಾನೋಮರು, ಇದು ಒಟ್ಟಿಗೆ ಹೀಗೆ ಜಾಯಿನ್ ಆಗ್ತಾ ಹೋಗುತ್ತೆ, ಒಂದು ಚೈನ್ ಸ್ಟ್ರಕ್ಚರ್ನ ಫಾರ್ಮ್ ಮಾಡುತ್ತೆ. ಸೊ ದಿಸ್ ಇಸ್ ನಥಿಂಗ್ ಬಟ್ ಪಾಲಿಮರಿಕ್ ಸ್ಟ್ರಕ್ಚರ್. ಸೊ ದೀಸ್ ಟೂ ಹೈಡ್ರೈಡ್ಸ್ ಆರ್ ಪಾಲಿಮರಿಕ್ ಇನ್ ಸ್ಟ್ರಕ್ಚರ್. ಆ್ಯಂಡ್ ದೀಸ್ ಹೈಡ್ರೈಡ್ಸ್ ಆರ್ ಕ್ರಿಸ್ಟಲೈನ್. ಅಯಾನಿಕ್ ಕಾಂಪೌಂಡ್ಸ್ ಆದ್ದರಿಂದ, ಅಯಾನಿಕ್ ಹೈಡ್ರೈಡ್ಸ್ ಆದ್ದರಿಂದ ಅದೇನೋ ಕ್ರಿಸ್ಟಲೈನ್ ಆಗಿರುತ್ತೆ. ಆ್ಯಂಡ್ ದೇ ಆರ್ ನಾನ್ ವೊಲಟೈಲ್. ಅಯಾನಿಕ್ ಕಾಂಪೌಂಡ್ಸ್ ಏನಾಗಿರುತ್ತೆ, ನಾನ್ ವೊಲಟೈಲ್ ಅಂತಂದರೆ ಬೇಗ ಆವಿಯಾಗಿ ಹೋಗಲ್ಲ, ಆವಿಯಾಗಿ ಕನ್ವರ್ಟ್ ಆಗಲ್ಲ. ದೇ ಆರ್ ನಾನ್ ವೊಲಟೈಲ್ ಆ್ಯಂಡ್ ದೇ ಆರ್ ನಾನ್ ಕಂಡಕ್ಟಿಂಗ್ ಎನಿ ಸಾಲಿಡ್ ಸ್ಟೇಟ್.
So they do not conduct electricity in the solid state, but they conduct electricity in the molten state. So the electrolysis of hydrides in the molten state liberates hydrogen at the anode. So hydrogen elli liberate agutte anode hatra liberate agutte, and this confirms the existence of H minus ion. So hydride antandre aa compound alli H oxidation state enagirutte minus 1 agirutte. So ee form alli hydrogen exist agutte anadu teliyutte. Hege the electrolysis, during the electrolysis of the molten hydride, hydrogen gas is liberated at the anode. Anode andre positive electrode agirutte. So positive electrode hatra ond gas liberate agide antandre aa positive electrode hatra yavdu hogirutte, negative electrode, aa negative ion hogirutte. Aa negative ion yavdu agirutte, H minus agirutte. So and this confirms the existence of H minus ion. H minus ion anode hatra hogi molten state alirutte. So melt ಅಂತ ಬರಿಬಹುದು. So ಇದು ಆನೋಡ್ ಹತ್ರ ಹೋಗಿ ಏನಾಗಿ ಡಿಸ್ಚಾರ್ಜ್ ಆಗುತ್ತೆ, ಹೈಡ್ರೋಜನ್ ಗ್ಯಾಸ್ ಆಗಿ ಡಿಸ್ಚಾರ್ಜ್ ಆಗುತ್ತೆ. ಎರಡು ಹೈಡ್ರೋಜನ್ ಇರೋದ್ರಿಂದ 2H minus 2 ಎಲೆಕ್ಟ್ರಾನ್. Once again I repeat, ionic hydrides or stoichiometric hydrides which are formed by the hydrogen with most of the s block elements. S block elements alli adu alkali metal athwa alkaline earth metal jothe agirabodu. Then the lighter hydrides are covalent in nature, they are covalent compounds. And these two are polymeric in structure. Since they are ionic hydrides, they are crystalline, they are non-volatile and non-conducting in solid state, but conducts electricity in the molten state. So during electrolysis, hydrogen gas is liberated at anode. Idagade elli antandre anode. Anode positive electrode agirutte, adratra ಯಾವ್ದು ಬರುತ್ತೆ, ಹೆಚ್ ಮೈನಸ್ ಬಂದು ಏನಾಗಿ ಡಿಸ್ಚಾರ್ಜ್ ಆಗುತ್ತೆ, ಹೆಚ್ ಟು ಅಂದರೆ ಹೈಡ್ರೋಜನ್ ಗ್ಯಾಸ್ ಆಗಿ ಡಿಸ್ಚಾರ್ಜ್ ಆಗುತ್ತೆ. ಆ್ಯಂಡ್ ದಿಸ್ ಕನ್ಫರ್ಮ್ಸ್ ದಿ ಎಕ್ಸಿಸ್ಟೆನ್ಸ್ ಆಫ್ ಹೆಚ್ ಮೈನಸ್ ಅಯೋ. ನಾವು ಸೆಟ್ ದಟ್ ಸಲೈನ್ ಹೈಡ್ರೈಡ್ಸ್ ಕಂಡಕ್ಟ್ಸ್ ಎಲೆಕ್ಟ್ರಿಸಿಟಿ ಓನ್ಲಿ ಇನ್ ದಿ ಮಾಲ್ಟನ್ ಸ್ಟೇಟ್, ನಾಟ್ ಇನ್ ದಿ ಸಾಲಿಡ್ ಸ್ಟೇಟ್. ಯಾಕೆ ಮಾಲ್ಟನ್ ಸ್ಟೇಟಲ್ಲಿ, ಸಾಲಿಡ್ ಸ್ಟೇಟಲ್ಲಿ ಯಾಕೆ ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡಲ್ಲ? ಫಸ್ಟ್ ಆಫ್ ಆಲ್, ಮಾಲ್ಟನ್ ಸ್ಟೇಟ್ ಅಂದ್ರೇನು? ಮಾಲ್ಟನ್ ಸ್ಟೇಟ್ ಅಂದರೆ ಕರಗಿರೋ ಸ್ಥಿತಿ, ಅಂದರೆ ಮೆಲ್ಟ್ ಆಗಿರುವಂಥದ್ದು, ಆ ಸಾಲಿಡ್ಡು ಮೆಲ್ಟ್ ಆಗಿರುವಂಥದ್ದು. ಈ ಸಾಲಿಡ್ ಸ್ಟೇಟಲ್ಲಿ ಏನಾಗಿರುತ್ತೆ ಅಂದರೆ ಅಯಾನ್ಸ್ ಮಧ್ಯೆ ಫೋರ್ಸ್ ಆಫ್ ಅಟ್ರಾಕ್ಷನ್ ಜಾಸ್ತಿ ಇರುತ್ತೆ, ಅಯಾನ್ಸು ಫ್ರೀ ಆಗಿರಲ್ಲ. ಮೆಲ್ಟ್ ಆಗಿರುವಂಥ ಸ್ಥಿತಿನಲ್ಲಿ ಅಂದರೆ ಮಾಲ್ಟನ್ ಸ್ಟೇಟಲ್ಲಿ ಅಯಾನ್ಸು ಫ್ರೀ ಆಗಿರುತ್ತೆ. ಸೊ ಇಟ್ ಈಸಿಲಿ ಕಂಡಕ್ಟ್ಸ್ ಎಲೆಕ್ಟ್ರಿಸಿಟಿ. ಸೊ ಸಲೈನ್ ಹೈಡ್ರೈಡ್ಸ್ ಕಂಡಕ್ಟ್ಸ್ ಎಲೆಕ್ಟ್ರಿಸಿಟಿ ಓನ್ಲಿ ಇನ್ ದಿ ಮಾಲ್ಟನ್ ಸ್ಟೇಟ್. Why? Because the ions will be free. Now let us come to the chemical properties of saline hydrides. So saline hydrides athwa ionic hydrides adanu karithare ionic hydrides, yake they are ionic compounds. Saline hydrides annadu alkali metal hydrides agirbodu athwa alkaline earth metal hydrides agirbodu. So for example, a saline hydride, that is alkali metal hydride, sodium hydride, chemical properties bagge helta idini, reacts violently with water to produce sodium hydroxide and hydrogen gas. The main thing is it produces hydrogen. The sodium hydride, that is a saline hydride, reacts violently with water to produce hydrogen. Then lithium hydride, it is also a saline hydride, that is alkali metal hydride,
This is unstable at moderate temperature. Therefore, it is used for the synthesis of other useful hydrides. So, bare hydrides na prepare madodike ee lithium hydride na use maartare. Why? The lithium hydride is unstable at moderate temperature. Now, this lithium hydride with aluminium chloride. Aluminium chloride formula actually AlCl3, but have written here at it as Al2Cl6 andre dimer form alli bardiruvantaddu. So AlCl3 monomer adu dimeric form alli exist agutte. So hagagi Al2Cl6 anta bardide. So it forms an hydride, lithium aluminium hydride. So adu jothege lithium chloride ಫಾರ್ಮ್ ಆಗುತ್ತೆ. ಮೇನ್ ಥಿಂಗ್ ಹೈಡ್ರೈಡನ್ನ ಫಾರ್ಮ್ ಮಾಡುತ್ತೆ ಅಂತ ಹೇಳಿ. ಸೊ ಇಲ್ಲಿ ಅಲ್ಯೂಮಿನಿಯಂ 2 ಇರೋದ್ರಿಂದ ಇಲ್ಲಿ 2, ಕ್ಲೋರಿನ್ ಎಷ್ಟಿದೆ 6 ಇದೆ. ಸೊ ಹಿಯರ್ 6, ಲಿಥಿಯಂ ಎಷ್ಟಾಯಿತು 6 ಆಯಿತು. ಸೊ ಇಲ್ಲಿ 6, ಸೊ ಹೈಡ್ರೋಜನ್ ಎಷ್ಟಾಯಿತು 6 ಆಯಿತು. ಸಾರಿ ಹಿಯರ್ ಸೊ 8 ಲಿಥಿಯಂ, ಹೈಡ್ರೋಜನ್ 8. ಸೊ ಇಲ್ಲಿ 8 ಹೈಡ್ರೋಜನ್ ಇದೆ, ಕ್ಲೋರಿನ್ 6 ಇದೆ, ಅಲ್ಯೂಮಿನಿಯಂ 2 ಇದೆ. ಸೊ ದಿಸ್ ಇಸ್ ದಿ ಬ್ಯಾಲೆನ್ಸ್ಡ್ ಈಕ್ವೇಷನ್. ದೆನ್ ದೇರ್ ಇಸ್ ಒನ್ ಮೋರ್ ಎಕ್ಸಾಂಪಲ್, ದಟ್ ಇಸ್ ಲಿಥಿಯಂ ಹೈಡ್ರೈಡ್ ವಿತ್ ಡೈಬೋರೇನ್ ಫಾರ್ಮ್ಸ್ ಆ್ಯಂಡ್ ಹೈಡ್ರೈಡ್ ಲಿಥಿಯಂ ಬೋರೋ ಹೈಡ್ರೈಡ್. ಸೊ ಇನ್ನೊಂದು ಎಕ್ಸಾಂಪಲು, ಇಲ್ಲಿ ಅಲ್ಯೂಮಿನಿಯಂ ಕ್ಲೋರೈಡ್ ಜೊತೆ ಲಿಥಿಯಂ ಹೈಡ್ರೈಡ್ ರಿಯಾಕ್ಟ್ ಆಗಿ ಲಿಥಿಯಂ ಅಲ್ಯೂಮಿನಿಯಂ ಹೈಡ್ರೈಡನ್ನು ಫಾರ್ಮ್ ಮಾಡುತ್ತೆ. ಲಿಥಿಯಂ ಹೈಡ್ರೈಡು ಡೈಬೋರೇನ್ ಜೊತೆ ರಿಯಾಕ್ಟ್ ಆಗಿ ಇಟ್ ಫಾರ್ಮ್ಸ್ ಲಿಥಿಯಂ ಬೋರೋ ಹೈಡ್ರೈಡ್. ಈಕ್ವೇಷನ್ನ ಬ್ಯಾಲೆನ್ಸ್ ಮಾಡೋದಾದರೆ ಇಲ್ಲಿ ಬೋರಾನ್ 2 ಇರೋದ್ರಿಂದ ಇಲ್ಲಿ 2, ಲಿಥಿಯಂ ಎಷ್ಟಾಯಿತು 2 ಆಯಿತು. ಸೊ ಹೈಡ್ರೋಜನ್ ಎಷ್ಟಾಗುತ್ತೆ 2+6 8 ಆಯಿತು, 2×4 8. So this is about the chemical properties of saline hydrides. Second category, covalent or molecular hydrides. Dihydrogen forms covalent or molecular hydrides by combining with the p block elements. Example, HF, NH3, H2O, ಸೊ ಇಲ್ಲಿ ಫ್ಲೂರಿನು ನೈಟ್ರೋಜನು ಆಕ್ಸಿಜನ್ ಎಲ್ಲ ಏನು ಪಿ ಬ್ಲಾಕ್ ಎಲಿಮೆಂಟ್ಸ್. ಸೊ ಪಿ ಬ್ಲಾಕ್ ಎಲಿಮೆಂಟ್ಸ್ ಜೊತೆ ಹೈಡ್ರೋಜನ್ ಕಂಬೈನ್ ಆದರೆ ಬರೋ ಅಂಥ ಹೈಡ್ರೈಡನ್ನು ಏನಂತ ಕರಿತೀವಿ, ಕೋವಲೆಂಟ್ ಅಥವಾ ಮಾಲಿಕ್ಯುಲರ್ ಹೈಡ್ರೈಡ್ಸ್ ಅಂತ ಕರಿತೀವಿ. ಸೊ ಅದಕ್ಕೆ ಎಕ್ಸಾಂಪಲ್ ಬರೆದಿದ್ದೀನಿ, HF, NH3, H2O ಅಂತ ಬರೆದಿದ್ದೀನಿ ಇಲ್ಲಿ. ಆ್ಯಂಡ್ ದಿ ಹೈಡ್ರೋಜನ್ ಕಾಂಪೌಂಡ್ಸ್ ಆಫ್ ನಾನ್ ಮೆಟಲ್ಸ್ ಆರ್ ಆಲ್ಸೋ ಕನ್ಸಿಡರ್ಡ್ ಆ್ಯಸ್ ಹೈಡ್ರೈಡ್ಸ್. ಸೊ ಇಲ್ಲಿ ನಾನ್ ಮೆಟಲ್ಸ್ ಜೊತೆ ಹೈಡ್ರೋಜನ್ ಕಂಬೈನ್ ಆಗಿ ಬರೋವಂಥ ಕಾಂಪೌಂಡನ್ನು ಏನಂತ ಕನ್ಸಿಡರ್ ಮಾಡಿದ್ದಾರೆ, ಹೈಡ್ರೈಡ್ಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಸೊ ಜಸ್ಟ್ ಫಾರ್ ದಿ ಕನ್ವೀನಿಯನ್ಸ್, ದಿ ಹೈಡ್ರೋಜನ್ ಕಾಂಪೌಂಡ್ಸ್ ಆಫ್ ನಾನ್ ಮೆಟಲ್ಸ್ ಆರ್ ಆಲ್ಸೋ ಕನ್ಸಿಡರ್ಡ್ ಆ್ಯಸ್ ಹೈಡ್ರೈಡ್ಸ್. ಬೀಯಿಂಗ್ ಕೋವಲೆಂಟ್ ದೇ ಆರ್ ವೊಲಟೈಲ್ ಕಾಂಪೌಂಡ್ಸ್. ಸೊ ಕೋವಲೆಂಟ್ ಕಾಂಪೌಂಡ್ಸ್ ಯಾವಾಗಲೂ ವೊಲಟೈಲ್ ಕಾಂಪೌಂಡ್ಸ್ ಆಗಿರುತ್ತೆ. ಸೊ ದಿಸ್ ಇಸ್ ಅಬೌಟ್ ಕೋವಲೆಂಟ್ ಆರ್ ಮಾಲಿಕ್ಯುಲರ್ ಹೈಡ್ರೈಡ್ಸ್. ಸೊ ಈ ಥರ ಹೈಡ್ರೈಡ್ಸ್ ಹೇಗೆ ಬರುತ್ತೆ, ಹೈಡ್ರೋಜನ್ನು ಪಿ ಬ್ಲಾಕ್ ಎಲಿಮೆಂಟ್ಸ್ ಜೊತೆ ಕಂಬೈನ್ ಆದಾಗ. ಸೊ ಕ್ಲೋರಿನು ನೈಟ್ರೋಜನ್ ಆಕ್ಸಿಜನ್ ಕೆಲವೊಂದು ಎಕ್ಸಾಂಪಲ್ನ ಬರೆದಿದ್ದೀನಿ ಇಲ್ಲಿ, ಯಾವುದ್ರದ್ದು ಎಕ್ಸಾಂಪಲು, ನಾನ್ ಮೆಟಲ್ಸ್ ಎಕ್ಸಾಂಪಲ್ ಬರೆದಿದ್ದೀನಿ. ಸೊ ಅದ್ರ ಕಾಂಪೌಂಡನ್ನು ಬರೆದಿದ್ದೀನಿ ಇಲ್ಲಿ. ಆ್ಯಂಡ್ ಬೀಯಿಂಗ್ ಕೋವಲೆಂಟ್ ದೇ ಆರ್ ವೊಲಟೈಲ್ ಕಾಂಪೌಂಡ್ಸ್. This covalent hydrides are further classified as electron deficient
hydrides. Electron precise hydrides. Then electron rich hydrides. And this is according to relative number of electrons and the bonds in the Lewis structure. And this classification is according to what? Relative number of electrons and bonds in the Lewis structure. And this classification is related to the second category of hydrides, that is covalent or molecular hydrides. Now let us know what are electron deficient hydrides. The name itself suggests that these hydrides have too few electrons to write the conventional Lewis structure. So deficient andre kami iruvantadu. So ee hydrides alli electrons thumba kami irutte. Yen bariyodike for writing the Lewis structure. So these hydrides will have too few electrons for writing the conventional Lewis structure. And 13th group elements forms this type of hydrides. 13th group elements antandaga aa 13th group elements alli outermost shell alli 3 electrons maatra irutte. Now for example boron atomic number is 5, and in the outermost shell there are 3 electrons. Configuration baradre 1s2 2s2 2p1. Outermost shell alli eshtu electrons ide? 3 electron ide. Aa 3 electron 3 atom jothe hydrogen atom jothe bond form maadide. Bond form maadid meluve adu octet na reach maadilla. Eshtu ide alli? 2 4 6 electrons ide. And still it can have 2 more electrons to reach the octet. ಎಲೆಕ್ಟ್ರಾನ್ ಕಮ್ಮಿ ಇದೆ, ಹಾಗಾಗಿ ಅದನ್ನೇನಂತ ಹೇಳ್ಬೋದು, ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಕಾಂಪೌಂಡ್ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇಟ್ ಆ್ಯಕ್ಸ್ ಎಸ್ ಎ ಲಿವಿಸ್ ಆ್ಯಸಿಡ್, ದಟ್ ಇಸ್ ಎಲೆಕ್ಟ್ರಾನ್ ಅಕ್ಸೆಪ್ಟರ್. ಸೊ 13 ಗ್ರೂಪ್ ಎಲಿಮೆಂಟ್ಸ್ ಯಾವುದೇ ತಗೊಂಡ್ರೂ ಔಟರ್ ಮೋಷನಲ್ಲಿ 3 ಎಲೆಕ್ಟ್ರಾನ್ ಇರುತ್ತೆ. ಆ್ಯಂಡ್ ಆಫ್ಟರ್ formation of compound the octet structure is not reached and there is deficiency of electron. It can accept electron. So hagage adana electron acceptor anta karitare. Lewis acid, one which accepts the electron, is called as Lewis acid. So idu yavudr bage electron deficient ಹೈಡ್ರೈಡ್ಸ್ ಬಗ್ಗೆ. ಸೊ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಹೈಡ್ರೈಡ್ಸಲ್ಲಿ ಎಲೆಕ್ಟ್ರಾನ್ ಕಮ್ಮಿ ಇರುತ್ತೆ ಒಂದು ಲಿವಿಸ್ ಸ್ಟ್ರಕ್ಚರ್ನ ಬರೆಯೋದಕ್ಕೆ. 13 ಗ್ರೂಪ್ ಎಲಿಮೆಂಟ್ಸ್ ಏನನ್ನು ಫಾರ್ಮ್ ಮಾಡುತ್ತೆ? ಈ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಹೈಡ್ರೈಡ್ಸ್ನ ಫಾರ್ಮ್ ಮಾಡುತ್ತೆ. ಆಮೇಲೆ ಏನು ಹೇಳ್ಬೋದು? ದೇ ಆರ್ ನಥಿಂಗ್ ಬಟ್ ಲಿವಿಸ್ ಆ್ಯಸಿಡ್ಸ್, ದಟ್ ಇಸ್ ಎಲೆಕ್ಟ್ರಾನ್ ಅಕ್ಸೆಪ್ಟರ್. Electron precise hydrides means these hydrides contains required number of electrons to write the conventional Lewis structure. ಒಂದು ಲಿವಿಸ್ ಸ್ಟ್ರಕ್ಚರ್ ಬರೆಯೋದಕ್ಕೆ ಎಷ್ಟು ಎಲೆಕ್ಟ್ರಾನ್ ಅವಶ್ಯಕತೆ ಇರುತ್ತೋ ಅಷ್ಟು ಎಲೆಕ್ಟ್ರಾನ್ಸ್ ಮಾತ್ರ ಇರುತ್ತೆ. ಫಾರ್ ಎಕ್ಸಾಂಪಲ್, ಸೊ ಆ್ಯಂಡ್ ಆಲ್ಸೋ ದಿ 14 ಗ್ರೂಪ್ ಎಲಿಮೆಂಟ್ಸ್ ಫಾರ್ಮ್ಸ್ ದೀಸ್ ಟೈಪ್ ಆಫ್ hydrides. 14 group elements means having 4 electrons in the outermost shell. So 14 group elements alli enagirutte, outermost shell alli 4 electrons irutte. Iga carbon tagondre carbon 6,
1s2 2s2 2p2, outermost shell ಅಲ್ಲಿ 4 ಎಲೆಕ್ಟ್ರಾನ್ಸ್, ಆ 4 ಎಲೆಕ್ಟ್ರಾನ್ಸ್ 4 ಆಟಮ್ಸ್ ಜೊತೆ ಎಲೆಕ್ಟ್ರಾನ್ ಅನ್ನ ಶೇರ್ ಮಾಡ್ಕೊಂಡಿದೆ. ಅಂಡ್ ಆಸ್ ರೀಚ್ಡ್ ದಿ ಆಕ್ಟೆಟ್ ಸ್ಟ್ರಕ್ಚರ್, ಎಲೆಕ್ಟ್ರಾನ್ ಕಮ್ಮಿನೂ ಇಲ್ಲ ಅಲ್ಲಿ, ಎಲೆಕ್ಟ್ರಾನ್ ಜಾಸ್ತಿನೂ ಇಲ್ಲ. ಎಕ್ಸಾಕ್ಟಾಗಿ ಎಷ್ಟು ಬೇಕು ಒಂದು ಲೀವಿ ಸ್ಟ್ರಕ್ಚರ್ಗೆ ಆಕ್ಟೆಕ್ಟನ್ನ ರೀಚ್ ಮಾಡೋದಕ್ಕೆ ಅಷ್ಟು ಎಲೆಕ್ಟ್ರಾನ್ಸ್ ಅದರಲ್ಲಿದೆ. ಸೊ ದಟ್ ಈಸ್ ವೈ ಇಟ್ ಇಸ್ ಕಾಲ್ಡ್ ಆಸ್ ಎಲೆಕ್ಟ್ರಾನ್ ಪ್ರಿಸೈಸ್ ಹೈಡ್ರೈಡ್ಸ್. ಯಾವ ಗ್ರೂಪ್ ಎಲಿಮೆಂಟ್ಸು ಈ ಥರ ಹೈಡ್ರೈಡ್ಸ್ನ ಫಾರ್ಮ್ ಮಾಡುತ್ತೆ? 14 ಗ್ರೂಪ್ ಎಲಿಮೆಂಟ್ಸ್. ಆ್ಯಂಡ್ ದೇ ಕೆನಾಟ್ ಬಿ ಕಾಲ್ಡ್ ಆಸ್ ಎ ಲಿವಿಸ್ ಆ್ಯಸಿಡ್ ಆರ್ ಎ ಲಿವಿಸ್ ಬೇಸ್. ಈ ಕಡೆ ಎಲೆಕ್ಟ್ರಾನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಎಲೆಕ್ಟ್ರಾನ್ ಡೊನೇಟು ಮಾಡಲ್ಲ. ಆ್ಯಂಡ್ ದೀಸ್ ಹೈಡ್ರೈಡ್ಸ್ ಆರ್ ಟೆಟ್ರಾಹೆಡ್ರಲ್ ಇನ್ ಜೊಮೆಟ್ರಿ, ಟೆಟ್ರಾಹೆಡ್ರಲ್ ಶೇಪ್ ಇರುತ್ತೆ. ಯಾವ ಹೈಡ್ರೈಡ್ಸ್ಗೆ? ಎಲೆಕ್ಟ್ರಾನ್ ಪ್ರಿಸೈಸ್ ಹೈಡ್ರೈಡ್ಸ್ಗೆ. ದೆನ್ ಅಬೌಟ್ ಎಲೆಕ್ಟ್ರಾನ್ ರಿಚ್ ಹೈಡ್ರೈಡ್ಸ್. ಸೊ ಎಲೆಕ್ಟ್ರಾನ್ ರಿಚ್ ಹೈಡ್ರೈಡ್ಸ್ ಮೀನ್ಸ್ ದರ್ ವಿ ಹ್ಯಾವಿಂಗ್ ಎಕ್ಸಸ್ ಎಲೆಕ್ಟ್ರಾನ್ಸ್ ವಿಚ್ ಆರ್ ಪ್ರೆಸೆಂಟ್ ಆಸ್ ಲೋನ್ ಪೇರ್. ಸೊ ಎಕ್ಸಸ್ ಎಲೆಕ್ಟ್ರಾನ್ಸ್ ಇರುತ್ತೆ, ಆ ಎಲೆಕ್ಟ್ರಾನ್ಸ್ ಎಲ್ಲ ಯಾವ ರೀತಿ ಎಕ್ಸಿಸ್ಟ್ ಆಗುತ್ತೆ? ಲೋನ್ ಪೇರ್ ಆಗಿ ಎಕ್ಸಿಸ್ಟ್ ಆಗುತ್ತೆ. ಲೋನ್ ಪೇರ್ ಎಲೆಕ್ಟ್ರಾನ್ಸ್ ಅಂದ್ರೇನು? ಯಾವ ಎಲೆಕ್ಟ್ರಾನ್ಸ್ ಬಾಂಡಿಂಗಲ್ಲಿ ಇನ್ವಾಲ್ವ್ ಆಗಿರಲ್ವೋ ಅದನ್ನು ಏನಂತ ಹೇಳ್ತೀವಿ? ಲೋನ್ ಪೇರ್ ಎಲೆಕ್ಟ್ರಾನ್ಸ್ ಅಂತ ಹೇಳ್ತೀವಿ. 15, 16, 17th ಗ್ರೂಪ್ ಎಲಿಮೆಂಟ್ಸ್ ಫಾರ್ಮ್ಸ್ ದಿಸ್ ಟೈಪ್ ಆಫ್ ಹೈಡ್ರೈಡ್ಸ್. ಸೊ ಯಾವ ಥರ ಹೈಡ್ರೈಡ್ಸ್ನ ಫಾರ್ಮ್ ಮಾಡುತ್ತೆ? ಎಲೆಕ್ಟ್ರಾನ್ ರಿಚ್ ಹೈಡ್ರೈಡ್ಸ್. ಯಾವುದು? ದಿ ಎಲಿಮೆಂಟ್ಸ್ ಆಫ್ ಗ್ರೂಪ್ 15, 16 and 17. ಸಿನ್ಸ್ ದೇ ಆರ್ ಹ್ಯಾವಿಂಗ್ ಎಕ್ಸಸ್ ಎಲೆಕ್ಟ್ರಾನ್ ವಿಚ್ ಆರ್ ಪ್ರೆಸೆಂಟ್ ಆಸ್ ಲೋನ್ ಪೇರ್, ದೇ ಕ್ಯಾನ್ ಡೊನೇಟ್ ಎಲೆಕ್ಟ್ರಾನ್ ಆ್ಯಂಡ್ ಕ್ಯಾನ್ ಆ್ಯಕ್ಟ್ ಆಸ್ ಎ ಲಿವಿಸ್ ಬೇಸ್. ಲಿವಿಸ್ ಬೇಸ್ ಇಸ್ ಒನ್ ವಿಚ್ ಡೊನೇಟ್ಸ್ ಎಲೆಕ್ಟ್ರಾನ್. ಲಿವಿಸ್ ಆ್ಯಸಿಡ್ ಇಸ್ ಒನ್ ವಿಚ್ ಅಕ್ಸೆಪ್ಟ್ಸ್ ದಿ ಎಲೆಕ್ಟ್ರಾನ್. ಸೊ ಇದನ್ನ ಏನಂತ ಹೇಳ್ತೀವಿ? ಲಿವಿಸ್ ಬೇಸ್ ಅಥವಾ ಎಲೆಕ್ಟ್ರಾನ್ ಡೋನರ್ ಅಂತ ಕರಿತೀವಿ. ಯಾವುದನ್ನ? ಎಲೆಕ್ಟ್ರಾನ್ ರಿಚ್ ಹೈಡ್ರೈಡ್ಸ್ನ. ದೆನ್ ದಿ ಪ್ರೆಸೆನ್ಸ್ ಆಫ್ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ ಆನ್ ಹೈಲಿ ಎಲೆಕ್ಟ್ರಾನ್ ನೆಗೆಟಿವ್ ಎಲಿಮೆಂಟ್ಸ್ ನೈಟ್ರೋಜನ್ ಫ್ಲೋರಿನ್ ಆಕ್ಸಿಜನ್ ಇನ್ ದಿಸ್ ಹೈಡ್ರೈಡ್ಸ್ ರಿಸಲ್ಟ್ಸ್ ಇನ್ ದಿ ಫಾರ್ಮೇಷನ್ ಆಫ್ ಹೈಡ್ರೋಜನ್ ಬಾಂಡ್. ಸೊ ಈ ಥರ ಹೈಡ್ರೇಟ್ಸಲ್ಲಿ ಅಂದರೆ ಎಲೆಕ್ಟ್ರಾನ್ ರಿಚ್ ಹೈಡ್ರೇಟ್ಸಲ್ಲಿ ಈ ಎಲಿಮೆಂಟ್ಸ್ ಇದ್ದು ಆ ಎಲಿಮೆಂಟ್ಸಲ್ಲಿ ಲೋನ್ ಪೇರ್ ಎಲೆಕ್ಟ್ರಾನ್ ಇದ್ದರೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ? ಇಟ್ ಲೀಡ್ಸ್ ಟು ಹೈಡ್ರೋಜನ್ ಬಾಂಡ್ ಫಾರ್ಮೇಷನ್. ಈ ಎಲಿಮೆಂಟ್ಸ್ ಇದ್ದರೆ ಮಾತ್ರ ಹೈಡ್ರೋಜನ್ ಬಾಂಡ್ ಫಾರ್ಮ್ ಆಗುತ್ತೆ. ಆ್ಯಂಡ್ ದಿಸ್ ಲೀಡ್ಸ್ ಟು ಅಸೋಸಿಯೇಷನ್ ಆಫ್ ದಿ ಮಾಲಿಕ್ಯೂಲ್ಸ್. ಸೊ ಮಾಲಿಕ್ಯೂಲ್ಸ್ ಎಲ್ಲ ಒಟ್ಟಿಗೆ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದು? ಹೈಡ್ರೋಜನ್ ಬಾಂಡ್. ಹೈಡ್ರೋಜನ್ ಬಾಂಡ್ ಫಾರ್ಮ್ ಆಗಬೇಕು ಅಂತಂದರೆ ಯಾವ ಎಲಿಮೆಂಟ್ಸ್ ಇರಬೇಕು? ನೈಟ್ರೋಜನು, ಫ್ಲೋರಿನು, ಆಕ್ಸಿಜನ್, ಇವು ಈ ಮೂರಲ್ಲಿ ಯಾವುದಾದ್ರು ಒಂದು ಇರಲೇಬೇಕು, ಅದ್ರ ಜೊತೆಗೆ ಹೈಡ್ರೋಜನ್ ಇರಬೇಕು. ಸೊ ಎಲೆಕ್ಟ್ರಾನ್ ರಿಚ್ ಹೈಡ್ರೇಟ್ಸ್ ಮೀನ್ಸ್ ಹ್ಯಾವಿಂಗ್ ಎಕ್ಸಸ್ ಎಲೆಕ್ಟ್ರಾನ್ಸ್ ಆ್ಯಂಡ್ ದೇ ಆರ್ ಪ್ರೆಸೆಂಟ್ ಆ್ಯಸ್ ಲೋನ್ ಪೇರ್. ಆ್ಯಂಡ್ 15, 16, 17th ಗ್ರೂಪ್ ಎಲಿಮೆಂಟ್ಸ್ ಫಾರ್ಮ್ಸ್ ದಿಸ್ ಟೈಪ್ ಆಫ್ ಹೈಡ್ರೈಡ್ಸ್, ದಟ್ ಈಸ್ ಎಲೆಕ್ಟ್ರಾನ್ ರಿಚ್ ಹೈಡ್ರೈಡ್ಸ್. ದೇ ಆರ್ ಆಲ್ಸೋ ಕಾಲ್ಡ್ ಆಸ್ ಲಿವಿಸ್ ಬೇಸ್ ಅಥವಾ ದೇ ಆ್ಯಕ್ಟ್ ಆಸ್ ಲಿವಿಸ್ ಬೇಸ್ ಆರ್ ಎಲೆಕ್ಟ್ರಾನ್ ಡೋನರ್. ಆ್ಯಂಡ್ ದಿ ಪ್ರೆಸೆನ್ಸ್ ಆಫ್ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಆನ್ ಹೈಲಿ ಎಲೆಕ್ಟ್ರಾ ನೆಗೆಟಿವ್ ಎಲಿಮೆಂಟ್ಸ್ ನೈಟ್ರೋಜನ್, ಫ್ಲೋರಿನ್, ಆಕ್ಸಿಜನ್ ಇನ್ ದಿಸ್ ಹೈಡ್ರೈಡ್ಸ್ ರಿಸಲ್ಟ್ಸ್ ಇನ್ ದಿ ಹೈಡ್ರೋಜನ್ ಬಾಂಡ್ ಫಾರ್ಮೇಷನ್ ಆ್ಯಂಡ್ ದ್ಯಾಟ್ ಲೀಡ್ಸ್ ಟು ಅಸೋಸಿಯೇಷನ್ ಆಫ್ ದಿ ಮಾಲಿಕ್ಯೂಲ್ಸ್. ಸೊ ಮಾಲಿಕ್ಯೂಲ್ಸ್ ಎಲ್ಲ ಒಟ್ಟಿಗೆ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೇ ಥರ ಹೈಡ್ರೈಡಲ್ಲಿ ಕ್ಲಾಸಿಫಿಕೇಷನ್ ಬಗ್ಗೆ ಕಲ್ತಿತ್ತು. ಹಾಗೆ ಎಲೆಕ್ಟ್ರಾನ್ ರಿಚ್ ಹೈಡ್ರೈಡ್ಸ್ಗೆ ಎಕ್ಸಾಂಪಲ್ ಬರ್ಕೊಳ್ಳಿ. ಈಗ NH3 ಇದ್ರ ಮೇಲೆ ಒಂದು ಲೋನ್ ಪೇರ್ ಎಲೆಕ್ಟ್ರಾನ್ ಇರುತ್ತೆ. ಎಫ್ಎಲ್ಎ 3 ಲೋನ್ ಪೇರ್ ಎಲೆಕ್ಟ್ರಾನ್ ಇರುತ್ತೆ. H2O ಆಕ್ಸಿಜನ್ ಮೇಲೆ 2 ಲೋನ್ ಪೇರ್ ಎಲೆಕ್ಟ್ರಾನ್ ಇರುತ್ತೆ. ದೀಸ್ ಆರ್ ದಿ ಎಕ್ಸಾಂಪಲ್ಸ್ ಆಫ್ ಎಲೆಕ್ಟ್ರಾನ್ ರಿಚ್ ಹೈಡ್ರೈಡ್ಸ್. ನಾವು
let us know about the metallic or non-stoichiometric or interstitial hydrides. So these hydrides are formed by many D and F block elements except 7th, 8th, 9th group elements. So E group na elements metallic hydrides na form madala. But from 6th group only chromium forms hydride, the metallic hydrides. The term metallic hydrides, or why they are called as metallic hydrides, means because they exhibit this hydrides, metallic hydrides exhibits properties almost similar to those of parent metals. So parent metal yen property na torsutho aa property na ee hydrides torsutte. And for example, these hydrides conduct both heat and electricity, but the efficiency will be less compared to that of the parent metal. Antandre iga lanthanum is a metal, aa metal inda ee hydride form agide. ಈ ಲ್ಯಾಂಥನಮ್ ಮೆಟಲ್ ಏನು ಪ್ರಾಪರ್ಟೀಸ್ನ ತೋರಿಸುತ್ತೋ ಅದರ ಹೈಡ್ರೇಡು ಆಲ್ಮೋಸ್ಟ್ ಅದೇ ಪ್ರಾಪರ್ಟೀಸ್ನ ತೋರಿಸುತ್ತೆ, ಬಟ್ ದಿ ಎಫಿಷಿಯನ್ಸಿ ವಿಲ್ ಬಿ ಲೆಸ್. ಸೊ ಜಸ್ಟ್ ಲೈಕ್ ದಿ ಪೇರೆಂಟ್ ಮೆಟಲ್, ದಿಸ್ ಹೈಡ್ರೈಡ್, ಫಾರ್ ಎಕ್ಸಾಂಪಲ್ ಐ ಆಮ್ ಟೆಲಿಂಗ್ ಫಾರ್ ಎಕ್ಸಾಂಪಲ್, ಸೊ ಜಸ್ಟ್ ಲೈಕ್ ದಿಸ್ ಮೆಟಲ್, ದಿಸ್ ಶೋಸ್ ಆರ್ ಕಂಡಕ್ಟ್ ಹೀಟ್ ಆ್ಯಂಡ್ ಎಲೆಕ್ಟ್ರಿಸಿಟಿ, ಬಟ್ ಲೆಸ್ ಎಫಿಷಿಯೆಂಟ್ಲಿ compared to that of this metal, that is lanthanum. So parent metal property na ee hydride torsutte, but efficiency will be less. Unlike saline hydrides, these hydrides are almost always non-stoichiometric. So ee hydrides ella non-stoichiometric, so definite proportionally adu combine agirodilla yavdo ee hydrides. ನೋಡಿ ಇಲ್ಲಿ ಇಲ್ಲೆಲ್ಲ ಇದೆಲ್ಲ ಬಯಟ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ ಹೈಡ್ರೋಜನ್ ಎಷ್ಟಿದೆ. ಸೊ ಯೂಶ್ವಲಿ ನಾವು ಸೋಡಿಯಂ ಹೈಡ್ರೈಡ್ ಅಂದರೆ ಒಂದು ಹೈಡ್ರೋಜನ್ಗೆ ಒಂದು ಸೋಡಿಯಂ ಕಂಬೈನ್ ಆಗಿದೆ ಅಂತ ಬರಿತೀವಿ. ಆದರೆ ಇಲ್ಲೆಲ್ಲ ಏನಾಗಿದೆ ನೋಡಿ, ಫ್ರ್ಯಾಕ್ಷನಲ್ ಇದೆ, ಮತ್ತು ರೇಂಜ್ ಇದೆ. ಇಲ್ಲಿಂದ ಇಲ್ಲಿಗೆ ಈ ರೇಂಜಲ್ಲಿ ಅದು ರಿಯಾಕ್ಟ್ ಆಗ್ಬೋದು, ಕಂಬೈನ್ ಆಗ್ಬೋದು ಹೈಡ್ರೋಜನ್ ಜೊತೆ, ಸರಿನಾ. ಸೊ ದೇ ಆರ್ ನಾನ್ ಸ್ಟೋಕಿಯೋಮೆಟ್ರಿಕ್. ದೆನ್ ಇದೆಲ್ಲ ಬರ್ಕೊಳ್ಳಿದ್ರೆ ಬರ್ಕೊಳ್ಳಿ. ಸೊ ಕೆಲವೊಂದಲ್ಲಿ ಡಿ ಬ್ಲಾಕ್ ಎಲಿಮೆಂಟ್ಸು ಇದೆ, ಮತ್ತು ಎಫ್ ಬ್ಲಾಕ್ ಎಲಿಮೆಂಟ್ಸು ಇದೆ. ಸೊ ಡಿ ಆ್ಯಂಡ್ ಎಫ್ ಬ್ಲಾಕ್ ಎಲಿಮೆಂಟ್ಸು ಎರಡು ಈ ಮೆಟ್ಯಾಲಿಕ್ ಹೈಡ್ರೈಡ್ಸನ್ನು ಫಾರ್ಮ್ ಮಾಡುತ್ತೆ. ಆ್ಯಂಡ್ ಇನ್ ದಿಸ್ ಹೈಡ್ರೈಡ್ಸ್ ಲಾ ಆಫ್ ಕಾನ್ಸ್ಟೆಂಟ್ ಕಾಂಪೋಸಿಷನ್ ಡಸ್ ನಾಟ್ ಹೋಲ್ಡ್ಸ್ ಗುಡ್. ಸೊ ಈ ಹೈಡ್ರೈಡ್ಸಲ್ಲಿ ಲಾ ಆಫ್ ಕಾನ್ಸ್ಟೆಂಟ್ ಅಥವಾ ಡೆಫಿನೆಟ್ ಕಾಂಪೋಸಿಷನ್ನು ಅದು ಅಪ್ಲೈ ಆಗಲ್ಲ, ಆ ಲಾ ಇದಕ್ಕೆ ಅಪ್ಲೈ ಆಗೋದಿಲ್ಲ. ದೆನ್ ವೈ ದೇ ಆರ್ ಕಾಲ್ಡ್ ಆ್ಯಸ್ ಇಂಟರ್ಸ್ಟೀಷಿಯಲ್ ಹೈಡ್ರೈಡ್ಸ್? ಇಂಟರ್ಸ್ಟೀಷಿಯಲ್ ಹೈಡ್ರೈಡ್ಸ್ ಅಂತ ಯಾಕೆ ಕರೀತಾರೆ? ಅರ್ಲಿಯರ್ ಇಟ್ ವಾಸ್ ಥಾಟ್ ದಟ್ ಇನ್ ದಿಸ್ ಹೈಡ್ರೈಡ್ಸ್ ಹೈಡ್ರಜನ್ ಆಕ್ಯುಪೈಸ್ ಇಂಟರ್ಸ್ಟೀಸಸ್ ಇನ್ ದಿ ಕ್ರಿಸ್ಟಲ್ಯಾಟಿಸ್ ಪ್ರೊಡ್ಯೂಸಿಂಗ್ ಡಿಸ್ಟಾರ್ಷನ್ ವಿಥೌಟ್ ಎನಿ ಚೇಂಜ್ ಇನ್ ಇಟ್ಸ್ ಟೈಪ್. ಈಗ ಇಲ್ಲಿ ಮೆಟಲ್, ಒಂದು ಮೆಟಲ್ ಲ್ಯಾಂಥನಮ್ ಮೆಟಲ್ನ ಕನ್ಸಿಡರ್ ಮಾಡೋಣ. ಈ ಥರ ಅರೇಂಜ್ ಆಗ್ತಾ ಹೋಗುತ್ತೆ ಪಾರ್ಟಿಕಲ್ಸು, ಆ ಮೆಟಲ್ ಪಾರ್ಟಿಕಲ್ಸು ಹೀಗೆ ಅರೇಂಜ್ ಆಗ್ತಾ ಹೋಗುತ್ತೆ. ಸೊ ಇದು ತ್ರೀ ಡೈಮೆನ್ಷನಲ್ ಪಿಕ್ಚರ್ನ ಬರೆದಿಲ್ಲ ನಾನು, ಇಟ್ ಇಸ್ ಟೂ ಡೈಮೆನ್ಷನಲ್. ಇಲ್ಲಿ ಈ ಪಾರ್ಟಿಕಲ್ಸ್ ಈಗ ಅರೇಂಜ್ ಆಗಬೇಕಾದ್ರೆ ಮಧ್ಯೆ ಸ್ಪೇಸ್ ಕ್ರಿಯೇಟ್ ಆಗುತ್ತೆ, ಈ ಸ್ಪೇಸನ್ನು ಇಂಟರ್ಸ್ಟೀಸಿಸ್ ಅಂತ ಕರೀತಾರೆ. ಇಲ್ಲಿ ಹೈಡ್ರೋಜನ್ ಬಂದು ಕುಳಿತುಕೊಳ್ಳುತ್ತೆ, ಹೈಡ್ರೋಜನ್ ಗ್ಯಾಸು ಇಲ್ಲಿ ಈ ಜಾಗದಲ್ಲಿ ಬಂದು ಕುಳಿತುಕೊಳ್ಳುತ್ತೆ. ಸೊ ಈ ಹೈಡ್ರೈಡ್ಸಲ್ಲಿ ಏನಾಗುತ್ತೆ, ಹೈಡ್ರೋಜನ್ ಬಂದು ಎಲ್ಲಿ ಆಕ್ಯುಪೈ ಮಾಡ್ಕೊಳ್ಳುತ್ತೆ, ಇಂಟರ್ಸ್ಟೀಸಿಸ್ನ ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಮತ್ತು ಈ ಆಕ್ಯುಪೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಆದರೆ ಆ ಮೆಟಲ್ಗೆ ಏನು ಸ್ಟ್ರಕ್ಚರ್ ಇರುತ್ತೋ, ಹೆಕ್ಸಾಗನಲ್ಲೋ ಕ್ಯೂಬಿಕ್ಕೋ ಏನೇ ಜೊಮೆಟ್ರಿ ಇದ್ದರೋ,
ಅದು ಚೇಂಜ್ ಆಗಲ್ಲ ಅದು ಹಾಗೆ ಇರುತ್ತೆ ಸೊ ಇಲ್ಲಿ ಈ ಮೆಟಲ್ ಹೈಡ್ರೋಜನ್ ಜೊತೆ ರಿಯಾಕ್ಟ್ ಆಗಿ ಹೈಡ್ರೈಡ್ ಫಾರ್ಮ್ ಆಗಿಲ್ಲ ಅಲ್ಲಿ ಹೇಗೆ ಬಂದಿದೆ ಅದು ಸೊ ಆ ಮೆಟಲ್ ಕ್ರಿಸ್ಟಲ್ ಆಟಿಸ್ ಅಲ್ಲಿ ಸ್ಪೇಸ್ ಕ್ರಿಯೇಟ್ ಆಗುತ್ತಲ್ಲ ಆ ಸ್ಪೇಸಲ್ಲಿ ಹೈಡ್ರೋಜನ್ ಹೋಗಿ ಆಕ್ಯುಪೈ ಮಾಡ್ಕೊಳುತ್ತೆ ಆ್ಯಂಡ್ ದ ರಿಸಲ್ಟಿಂಗ್ ಇಸ್ ನಥಿಂಗ್ ಬಟ್ ಮೆಟಾಲಿಕ್ ಹೈಡ್ರೈಡ್ಸ್ ಅಥವಾ ಇಂಟರ್ಸ್ಟೀಷಿಯಲ್ ಹೈಡ್ರೈಡ್ಸ್ ಆ್ಯಂಡ್ ದೇ ಆರ್ ನಾನ್ ಸ್ಟೋಕಿಯೋಮೆಟ್ರಿಕ್ ಹೈಡ್ರೈಡ್ಸ್ ಯಾಕೆ ಬಿಕಾಸ್ ಲಾ ಆಫ್ ಕಾನ್ಸ್ಟೆಂಟ್ ಕಾಂಪೋಸಿಷನ್ ಡಸ್ ನಾಟ್ ಹೋಲ್ಡ್ ಡೆಫಿನೆಟ್ ಪ್ರಪೋರ್ಷನಲ್ಲಿ ಅದು ಕಂಬೈನ್ ಆಗಿರೋದಿಲ್ಲ ದೆನ್ ರೀಸೆಂಟ್ ಸ್ಟಡೀಸ್ ಹ್ಯಾವ್ ಶೋನ್ ದಟ್ ಎಕ್ಸೆಪ್ಟ್ ಹೈಡ್ರೈಡ್ಸ್ ಫಾರ್ ನಿಕಲ್ ಪೆಲೇಡಿಯಂ ಹೀರಿಯಂ ಆಕ್ಟೀನಿಯಂ ದಿ ಅದರ್ ಹೈಡ್ರೈಡ್ಸ್ ಹ್ಯಾವ್ ಕ್ರಿಸ್ಟಲ್ ಆಟಿಸ್ ಡಿಫ್ರೆಂಟ್ ಫ್ರಮ್ ದಟ್ ಆಫ್ ದಿ ಪೇರೆಂಟ್ ಮೆಟಲ್ ಸೊ ಈಗಷ್ಟೇ ಹೇಳಿದೆ ಈ ಹೈಡ್ರೋಜನ್ ಹೋಗಿ ಇಲ್ಲಿ ಆಕ್ಯುಪೈ ಮಾಡ್ಕೋಬೇಕಾದ್ರೆ ಡಿಸ್ಟರ್ಷನ್ ಆದ್ರೂ ಮೇಯ್ನಾಗಿ ಅದೇನು ಕ್ರಿಸ್ಟಲ್ ಸ್ಟ್ರಕ್ಚರ್ ಇರುತ್ತೋ ಅದು ಹಾಗೆ ಉಳ್ಕೊಳುತ್ತೆ ಆದರೆ ಇತ್ತೀಚಿನ ಸ್ಟಡಿನಲ್ಲಿ ಏನಾಗಿದೆ ಅಂದರೆ ಈ ಮೆಟಲ್ಸ್ ಬಿಟ್ಟು ಈ ಮೆಟಲ್ ಹೈಡ್ರೈಡ್ಸ್ ಬಿಟ್ಟು ಇನ್ನು ಬೇರೆ ಎಲ್ಲ ಮೆಟಲ್ ಹೈಡ್ರೈಡ್ಸಲ್ಲೂ ಕ್ರಿಸ್ಟಲ್ ಸ್ಟ್ರಕ್ಚರು ವೇರಿ ಆಗುತ್ತೆ ಅದರ ಪೇರೆಂಟ್ ಮೆಟಲ್ಗೆ ಕಂಪೇರ್ ಮಾಡೋದ್ರೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ದೆನ್ ಈ ಪ್ರಾಪರ್ಟಿ ಆಫ್ ಅಬ್ಸಾರ್ಪ್ಷನ್ ಆಫ್ ಹೈಡ್ರೋಜನ್ ಗ್ಯಾಸ್ ಆನ್ ಟ್ರಾನ್ಸಿಷನ್ ಮೆಟಲ್ಸ್ ಸೊ ಕೆಲವು ಟ್ರಾನ್ಸಿಷನ್ ಮೆಟಲ್ಸ್ ಹೈಡ್ರೋಜನ್ ಗ್ಯಾಸನ್ನು ಹಿಡಿದಿಟ್ಕೊಳ್ಳುತ್ತೆ ಅಬ್ಸಾರ್ಬ್ ಮಾಡಿಕೊಳ್ಳುತ್ತೆ ಆ್ಯಂಡ್ ದಟ್ ಈಸ್ ಯೂಸ್ಡ್ ಫಾರ್ ಹೈಡ್ರೋಜನೇಷನ್ ಕೆಟಲಿಟಿಕ್ ರಿಡಕ್ಷನ್ ಫಾರ್ ದಿ ಪ್ರಿಪ್ರೇಷನ್ ಆಫ್ ನಂಬರ್ ಆಫ್ ಕಾಂಪೌಂಡ್ಸ್ ಸೊ ಈ ಡಿ ಬ್ಲಾಕ್ ಎಲಿಮೆಂಟ್ಸ್ ಅಥವಾ ಟ್ರಾನ್ಸಿಷನ್ ಎಲಿಮೆಂಟ್ಸ್ ಅಥವಾ ಮೆಟಲ್ಸ್ ಅಂತ ಹೇಳ್ಬೋದು ಅದೆಲ್ಲ ಮೆಟಲ್ಸೇ ಸೊ ಹೈಡ್ರೋಜನ್ ಗ್ಯಾಸನ್ನು ಹಿಡಿದಿಟ್ಕೊಳ್ಳುತ್ತೆ ಸೊ ಈ ಪ್ರಾಪರ್ಟಿಯಿಂದ ಏನು ಯೂಸ್ ಆಗುತ್ತೆ ವಿ ಕ್ಯಾನ್ ಪ್ರಿಪೇರ್ ಮೆನಿ ಕಾಂಪೌಂಡ್ಸ್ ದಟ್ ಈಸ್ ಬೈ ಕೆಟಲಿಟಿಕ್ ರಿಡಕ್ಷನ್ ಆರ್ ಹೈಡ್ರೋಜನೇಷನ್ ರಿಯಾಕ್ಷನ್ ಒಂದು ಎಕ್ಸಾಂಪಲ್ ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದೆ ಆಯಿಲ್ ಟು ಫ್ಯಾಟ್ ಆಗ ಕನ್ವರ್ಟ್ ಆಗಬೇಕಾದ್ರೆ ಆಗ ನಿಕಲ್ ಕೆಟಲಿಸ್ಟ್ನ ಯೂಸ್ ಮಾಡ್ತೀವಿ ಸೊ ಆ ನಿಕಲ್ ಕೆಟಲಿಸ್ಟು ಏನಾಗುತ್ತೆ ಆಯಿಲ್ನ ಫ್ಯಾಟಾಗಿ ಕನ್ವರ್ಟ್ ಮಾಡುತ್ತೆ ಅಲ್ಲಿ ಹೈಡ್ರೋಜನ್ ಗ್ಯಾಸು ಅದ್ರ ಮೇಲೆ ಅಬ್ಸಾರ್ಬ್ ಆಗಿರುತ್ತೆ ಯಾವುದ್ರ ಮೇಲೆ ನಿಕಲ್ ಮೇಲೆ ಅಬ್ಸಾರ್ಬ್ ಆಗಿರುತ್ತೆ ಸೊ ಈ ರಿಯಾಕ್ಷನ್ ವಿತ್ ಹೈಡ್ರೋಜನ್ ಅಂದರೆ ಅಂತ ಅಂದರೆ ಅರ್ಥ ರಿಡಕ್ಷನ್ ಅಥವಾ ಹೈಡ್ರೋಜನೇಷನ್ ಅಂತ ಹೇಳ್ತೀವಿ ಓಕೆ ಸೊ ದ ಪ್ರಾಪರ್ಟಿ ಆಫ್ ಅಬ್ಸಾರ್ಪ್ಷನ್ ಆಫ್ ಹೈಡ್ರೋಜನ್ ಗ್ಯಾಸ್ ಆನ್ ದಿ ಟ್ರಾನ್ಸಿಷನ್ ಮೆಟಲ್ಸ್ ಈಸ್ ವೈಡ್ಲಿ ಯೂಸ್ಡ್ ಇನ್ ಕೆಟಲಿಟಿಕ್ ರಿಡಕ್ಷನ್ ಆರ್ ಹೈಡ್ರೋಜನೇಷನ್ ಫಾರ್ ದಿ ಪ್ರಿಪ್ರೇಷನ್ ಆಫ್ ದಿ ಡಿಫ್ರೆಂಟ್ ಕಾಂಪೌಂಡ್ಸ್ ದೆನ್ ದೆರ್ ಆರ್ ಸಮ್ ಮೆಟಲ್ಸ್ ಲೈಕ್ ಪೆಲೇಡಿಯಂ ಪ್ಲಾಟಿನಮ್ ಎಕ್ಸೆಟ್ರಾ ವಿಚ್ ಕ್ಯಾನ್ ಅಕಾಮಿಡೇಟ್ ಲಾರ್ಜ್ ವಾಲ್ಯೂಮ್ ಆಫ್ ಹೈಡ್ರೋಜನ್ ಈ ಮೆಟಲ್ಸ್ಗೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಹೈಡ್ರೋಜನ್ ಗ್ಯಾಸನ್ನು ಹಿಡ್ದಿಟ್ಕೊಳ್ಳೋ ಅಂಥ ಎಬಿಲಿಟಿ ಇದೆ ಆ್ಯಂಡ್ ದೇರ್ ಫೋರ್ ದೇ ಆರ್ ಯೂಸ್ಡ್ ಆಸ್ ದಿ ಹೈಡ್ರೋಜನ್ ಸ್ಟೋರೇಜ್ ಮೀಡಿಯಾ ಆ್ಯಂಡ್ ಆಸ್ ಎ ಸೋರ್ಸ್ ಆಫ್ ಎನರ್ಜಿ ದಿಸ್ ಇಸ್ ಅಬೌಟ್ ದಿ ಮೆಟಾಲಿಕ್ ಆರ್ ನಾನ್ ಸ್ಟೋಕಿಯೋಮೆಟ್ರಿಕ್ ಆರ್ ಇಂಟರ್ಸ್ಟೀಷಿಯಲ್ ಹೈಡ್ರೈಡ್ಸ್ ಐ ರಿಪೀಟ್ ಇನ್ ದಿಸ್ ಮೆಟಾಲಿಕ್ ಆರ್ ಇಂಟರ್ಸ್ಟೀಷಿಯಲ್ ಆರ್ ನಾನ್ ಸ್ಟೋಕಿಯೋಮೆಟ್ರಿಕ್ ಹೈಡ್ರೈಡ್ಸ್ ವಿ ಲರ್ನ್ಡ್ ದಟ್ ದೀಸ್ ಹೈಡ್ರೈಡ್ಸ್ ಆರ್ ಫಾರ್ಮ್ಡ್ ಬೈ ಡಿ ಆ್ಯಂಡ್ ಎಫ್ ಬ್ಲಾಕ್ ಎಲಿಮೆಂಟ್ಸ್ ಎಕ್ಸೆಪ್ಟ್ ದಿ ಎಲಿಮೆಂಟ್ಸ್ ಆಫ್ ದಿ ಗ್ರೂಪ್ 7, 8, 9 ಆ್ಯಂಡ್ ದಿ ಎಲಿಮೆಂಟ್ ದ ಓನ್ಲಿ ಎಲಿಮೆಂಟ್ ದಟ್ ಈಸ್ ಫ್ರಮ್ 6th ಗ್ರೂಪ್ ಓನ್ಲಿ ಕ್ರೋಮಿಯಂ ಫಾರ್ಮ್ಸ್ ದಿಸ್ ಹೈಡ್ರೈಡ್ ದಿ ಮೆಟಾಲಿಕ್ ಹೈಡ್ರೈಡ್ಸ್ ಆ್ಯಂಡ್ ದೇ ಶೋ ಪ್ರಾಪರ್ಟೀಸ್ ಆಲ್ಮೋಸ್ಟ್ ಸಿಮಿಲರ್ ಟು ದೋಸ್ ಆಫ್ ಪೇರೆಂಟ್ ಮೆಟಲ್ಸ್ ಫಾರ್ ಎಕ್ಸಾಂಪಲ್ ದೇ ಕಂಡಕ್ಟ್ ಹೀಟ್ ಆ್ಯಂಡ್ ಎಲೆಕ್ಟ್ರಿಸಿಟಿ ಬಟ್ ಎಫಿಷಿಯನ್ಸಿ ಈಸ್ ಲೆಸ್ ಆ್ಯಂಡ್ ಅನ್ಲೈಕ್ ಸಲೈನ್ ಹೈಡ್ರೈಡ್ಸ್ ದೇ ಆರ್ ಆಲ್ವೇಸ್ ಆಲ್ಮೋಸ್ಟ್ ನಾನ್ ಸ್ಟೋಕಿಯೋಮೆಟ್ರಿಕ್ ಆ್ಯಂಡ್ ದೆನ್ ಇನ್ ದಿಸ್ ಹೈಡ್ರೈಡ್ಸ್
law of constant composition does not hold good. And why they are called as the interstitial hydrides? Because earlier it was thought that in this hydrides hydrogen occupies the interstices in the crystal lattice, producing distortion without any change in its type. So salpa distortion adro aa originality na kalkolala yen structure irutha metal structure yen irutha ad hage retain agutte. Then except the hydrides of this metals, other hydrides have lattice different from that of the parent metal. So ella hydrides allo first ankonidige ella hydrides allo metal crystal lattice en irutho adr hydrides crystal lattice ade agirutte anta aadre itteechin dinagalalli adr bage study maadi nodidare ee hydrides alli maatra eno crystal lattice alli badlavane irala adr parent metal ge compare maadidre matte and the property of adsorption of hydrogen gas on transition metals is widely used in hydrogenation catalytic reduction for the preparation of many compounds. And also some metals like platinum, palladium, platinum can accommodate large volume of hydrogen, and thus they are used as hydrogen storage media and as a source of energy. So we shall stop now. In the next class we shall study about the concepts related to water. So before ending this session, let us just recall the concepts studied in this session. So today we studied about water hydrides, different categories of hydrides, and also different types of the covalent or molecular hydrides. Dear students, for free downloading of questions and assignments on this topic, I request you to log in to our website www.mypuchemistry.in, and also you are welcome to send in your queries, comments and suggestions. Once again, you are watching My PU Chemistry YouTube channel.